Hello friends, welcome to Kechu's kitchen. Ivat na nimge broccoli fry hege madodu anta helikodtini. Adike nanu broccoli tagondidini. Idralli full tagondidini. Hagene tomato, bellulli, kottambri soppu, irulli, uppu, garam masala powder, achkarat pudi, arshana pudi, jeerge. ಹಾಗೇನೆ ಸ್ವಲ್ಪ ಎಣ್ಣೆ ಬೇಕಾಗುತ್ತೆ ಮಾಡ್ ಫ್ರೈ ಮಾಡೋ ಮುಂಚೆ ಫಸ್ಟ್ ಬ್ರೋಕ್ಲಿನ ಬಿಸಿನೀರಲ್ಲಿ ನಾವು ಚೆನ್ನಾಗಿ ತೊಳ್ಕೊಳ್ಳೋಣ ಯಾಕೆಂದರೆ ಇದರಲ್ಲಿ ಹುಳ ಒಳಗಡೆ ಎಲ್ಲ ಇರುತ್ತೆ ನಮಗೆ ಕಾಣೋದಿಲ್ಲ ಅದು ಹಾಗೇನೆ ಔಷಧಿ ಏನಾದರೂ ಹಾಕಿದರೆ ಅದೆಲ್ಲ ಬಿಸಿನೀರಲ್ಲಿ ಬಿಟ್ಕೊಳ್ಳುತ್ತೆ ಅದಕ್ಕೋಸ್ಕರ ನಾನು ಬಿಸಿನೀರು ಇಟ್ಕೊಂಡಿದ್ದೀನಿ ಬಿಸಿನೀರಿಗೆ ನಾವು ಒಂದು ಸ್ವಲ್ಪ 2 ಸ್ಪೂನ್ ಉಪ್ಪು ಹಾಕ್ಕೊಳ್ಳೋಣ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳೋಣ ಈಗ ಈ ಬಿಸಿ ನೀರಿಗೆ ನಾವು ಬ್ರೋಕ್ಲಿನ ಹಾಕಿಬಿಟ್ಟು ಒಂದು 2-3 ನಿಮಿಷ ಹಾಗೇನೆ ನೆನೆಸಿ ಇಟ್ಬಿಡೋಣ ಅದು ಏನೋ ಹುಳ ಇದ್ದರೆ ಅದೆಲ್ಲ ಹೊರಗೆ ಬಂದುಬಿಡತ್ತೆ ನೋಡಿ ಇದೊಂದು ಸ್ವಲ್ಪ ಹೀಗೇನೆ ನೆನಿಲಿ ಆಮೇಲೆ ಇನ್ನೊಂದು ಸ್ವಲ್ಪ ತಣ್ಣೀರಲ್ಲಿ ಒಂದು 2-3 ಸರಿ ತೊಳ್ಕೊಳ್ಳೋಣ ಇನ್ನೊಂದು 2-3 ಸಲಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ ಒಂದು 2 ಸ್ಪೂನ್ಸ್ ಎಣ್ಣೆ ಹಾಕ್ಕೊಳ್ಳಿ ಇದಕ್ಕೀಗ ಎಣ್ಣೆ ಬಿಸಿಯಾಗಿದೆ ಜೀರಿಗೆ ಹಾಕ್ಕೊಳ್ಳೋಣ 1/2 ಸ್ಪೂನ್ ಈಗ ಕರಿಬೇವು ಸೊಪ್ಪು ಬೆಳ್ಳುಳ್ಳಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು ಸ್ವಲ್ಪ ಈಗ ನೋಡಿ ಸ್ವಲ್ಪ ಕೆಂಪುಗಾಗಿದೆ ಬೆಳ್ಳುಳ್ಳಿ ಇದಕ್ಕೆ ನಾವು ಈರುಳ್ಳಿ ಆ್ಯಡ್ ಮಾಡೋಣ ದೊಡ್ಡ ಈರುಳ್ಳಿ ಒಂದು ಹೆಚ್ಚಿಟ್ಕೊಂಡಿದ್ದೀನಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ ಸ್ವಲ್ಪ ಈರುಳ್ಳಿ ಬೇಗ ಬಾಡ್ಕೊಳ್ಳುತ್ತೆ ಅಂತ ಹಾಗೇನೆ ಇದು ಸ್ವಲ್ಪ ಚೆನ್ನಾಗಿ ಬಾಡ್ಕೊಳ್ಳಿ ಅಲ್ಲಿವರೆಗೆ ಈರುಳ್ಳಿನ ಫ್ರೈ ಮಾಡಿ ಈಗ ನೋಡಿ ಇದು ಸ್ವಲ್ಪ ಫ್ರೈ ಆಗಿದೆ ನಾವು ಇದಕ್ಕೆ ಟೊಮ್ಯಾಟೊ ಆ್ಯಡ್ ಮಾಡೋಣ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಟೊಮ್ಯಾಟೊ ಒಂದು ದೊಡ್ಡ ಟೊಮ್ಯಾಟೊ ಈಗ ಟೊಮ್ಯಾಟೊ ಸ್ವಲ್ಪ ಚೆನ್ನಾಗಿ ಬೇಯ್ಕೋಬೇಕು ಇದ್ರ ಜೊತೆಗೇನೆ ನಾವು ಸ್ವಲ್ಪ ಮಸಾಲೆಗಳನ್ನ ಆ್ಯಡ್ ಮಾಡೋಣ ಒಂದು 1/2 ಸ್ಪೂನ್ ಅರಶಿನ ಪುಡಿ ಅಚ್ಚಖಾರದ ಪುಡಿ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕು ಅಷ್ಟು ಗರಂ ಮಸಾಲ ಪೌಡರ್ ಇದು 1 ಸ್ಪೂನ್ ಮಿಕ್ಸ್ ಮಾಡಿ ಈಗ ಚೆನ್ನಾಗಿ ನೋಡಿ ಈಗ ಟೊಮ್ಯಾಟೊ ಚೆನ್ನಾಗಿ ಬೆಂದಿದೆ ನಾವಿದಕ್ಕೆ ಈಗ ಬ್ರೋಕ್ಲಿ ಆ್ಯಡ್ ಮಾಡೋಣ ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡೋಣ ಆವಾಗ ಸ್ವಲ್ಪ ಹಾಕಿದ್ವಿ ಅಷ್ಟೇ ಸೊ ಅದು ಸಾಕಾಗಲ್ಲ ಮಿಕ್ಸ್ ಮಾಡಿ ಇವಾಗ ಇದು ಸ್ವಲ್ಪ ಬೇಯ್ಕೊಳ್ಳೋಕ್ಕೆ ನಾವು ಒಂಚೂರು ನೀರು ಕೂಡ ಆ್ಯಡ್ ಮಾಡೋಣ ಇದಕ್ಕೆ ಸ್ವಲ್ಪ ನೀರು ಬ್ರೋಕ್ಲಿ ಚೆನ್ನಾಗಿ ಬೇಗನೆ ಬೇಯುತ್ತೆ ತುಂಬ ಹೊತ್ತು ಏನು ಬೇಡ 10 ನಿಮಿಷ ಸಾಕಾಗತ್ತೆ ಬ್ರೋಕ್ಲಿ ಬೇಯೋಕ್ಕೆ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಕಲಿಸ್ಕೊಬಿಟ್ಟು ಫ್ರೈ ಮಾಡೋಣ ನೀವು ಇದನ್ನ ಸ್ವಲ್ಪ ಗ್ರೇವಿ ಥರ ಕೂಡ ಮಾಡ್ಕೋಬೋದು ಅಂದರೆ ಚಪಾತಿ ಪೂರಿಗೆ ಎಲ್ಲ ಬ್ರೋಕ್ಲಿ ಗ್ರೇವಿ ಇದ್ದರೆ ಚೆನ್ನಾಗಿರುತ್ತೆ ಹಾಗೆಯೇ ಡ್ರೈ ಬ್ರೋಕ್ಲಿ ಇದು ರೆಸಿಪಿ ಹಾಗೂ ಮಾಡ್ಕೋಬೋದು ಎರಡು ಥರನೂ ಮಾಡ್ಕೋಬೋದು ನೀವು ಈಗ ಒಂದು ಸ್ವಲ್ಪ ಹೊತ್ತು ಮೀಡಿಯಂ ಫ್ಲೇಮಲ್ಲಿ ಇರಲಿ ಹಾಗೆಯೇ ಲಿಡ್ ಕ್ಲೋಸ್ ಮಾಡಿಬಿಡೋಣ ನೋಡಿ ಇದೀಗ 10 ನಿಮಿಷ ಬೇಯಿಸಿದ್ದೀನಿ ಚೆನ್ನಾಗಿ ಫ್ರೈ ಮಾಡಿದ್ದೀನಿ ಇದಕ್ಕೆ ನಾವೀಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ ಲಾಸ್ಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಹಾಗೆ ಇಟ್ಬಿಟ್ಟು ಕ್ಲೋಸ್ ಮಾಡೋಣ ನಾವು ಆಫ್ ಮಾಡ್ಕೊಳ್ಳೋಣ ಆಫ್ ಮಾಡ್ಕೊಂಡಿದ್ದೀನಿ ಇದೀಗ ಆಗಿದೆ ಈಗ ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಳ್ಳೋಣ ಬ್ರೋಕ್ಲಿ ಫ್ರೈ ಈಗ ರೆಡಿ ಆಗಿದೆ ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ತಿಳಿಸಿ ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೆಯೇ ಶೇರ್ ಮಾಡಿ ಮತ್ತೆ ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ ಅಲ್ಲಿವರೆಗೆ ಬಾಯ್